ಮೇ ಬಗಂಗಿಲ್ಲ ಕುಲ ಮಾತೆ ಗಂಗವ್ವನ ಪೂಜೆ ನಡೀತದ ಮುಖ್ಯಕ್ಕ ಕುಡಿತವ ಬರ್ರೆ ನಾನಿಗೆ ಹೇಳು ಗುಡಿತವ ಪೂಜೆ ಇದೆ ಅಂತ ನಾನು ಇಲ್ಲೇ ನಿಂತಿರ್ತೀನಿ ಹಾ ಸರಿ ಕೇಳಿ ನನಗ ಇವತ್ತು ಗುಡಿತವ ಪೂಜೆ ಇದೆ ಅಂತ ಬಾರ್ದ ಏ ಚೆನ್ನಪ್ಪ ಸೂರಿಗೂ ಹೇಳ್ಬಿಡು ಏ ಹುಡುಗ ಈ ಕಡೆ ಸರ್ದು ನಿಂತ್ಕೊಂಡ್ರು ना बर हादली अटाड़ा ತಪ್ಪಾಡವಣೆ ತಪ್ಪಾತು ಅಂತ ನಾನೇ ಅಡ್ಡ ಬಿದ್ದೀನಿ ನೀನು ಊರಿನ ಕೇರಿ ಹಿರಿಯ ನಿನಗೆ ಅಷ್ಟು ತಿಳಿಯೋದಿಲ್ವೇನು ಮತ್ತೆ ಅನ್ಕಲ್ಸಿದ್ದೀವ್ರಿಗೆಲ್ಲ ಈ ರೀತಿ ಮಾಡೋದು ತಪ್ಪು ನಾನೇನಾದ್ರೂ ಶಾಪ ಕೊಟ್ರೆ ತಮ್ಮಯ್ಯ ಅಂತೀನಿ ಏ ಹುಡುಗ್ರ ಆ ಕಡೆ ಸರ್ದು ನಿಂತ್ಕೊಂಡ್ರು ಗುಡಿಗೋಗಿ ಕೈ ಮುಗಿರಿ ತಿಳಿತಾ ನೀವಿನ್ ಹೊರಡಿ ಹೇಳಿ ಕೇಳಿ ನಿಮ್ಮಂತವರು ದೇವರು ದಿಂಡರ್ ಅಂತಂದು ಕೈ ಮುಗಿದ್ರ ಆ ದೇವರು ಎದ್ದು ಬರ್ತಾನೇನೋ ನಾಲ್ಕೊತ್ತು ಸ್ನಾನ ಮುಗಿಸಿ ಶುದ್ಧವಾಗಿರುವಂತಹ ನಮ್ಮಂತವ್ರಿಗೆ ಮಾತ್ರ ದೇವರು ಒಲಿತಾನ ತಿಳಿಯುತ್ತೆ ಶೀಲವಂತರು ಶೀಲವಂತರು ಎಂದು ಶೀಲದಲ್ಲಿ ಆಚರಿಸುವ ಅಣ್ಣಗಳೇ ನೀವು ಶೀಲವಾದರು ಹೇಳಿದೆ ಅರಿಯದಿದ್ದರೆ ಚೌಡಯ್ಯ ಊರಿನ ಅಂಬಿಗ ನೀರ ಬಿಟ್ಟು ಹಾದಿಗೆ ಬಂದಿದ್ದೀಯೇನೋ ಸ್ವಲ್ಪ ಈ ಮಂದಿಗ ತಿಳಿ ಹೇಳು ಮೇಲ್ಜಾತಿಯವರು ಬಂದಾಗ ಸ್ವಾಮಿ ನೀವು ಹಿರಿಯರು ಅಂತ ಹೇಳಿ ನಿಮ್ಮನ್ನ ಅಯ್ಯ ಅಂತೀವಿ ಹೊರತು ನಿಮ್ಮ ಜಾತಿಗಲ್ಲ ನೀವು ಕಂಡುಕೊಂಡಿರೋ ಈ ಮೌಢ್ಯ ಕಂದ ಜಾರಗಳಿಗಲ್ಲ ಬಾಯಿ ಬಂದ ಹಾಗೆ ಒದರಬೇಡ ಶಾಸ್ತ್ರ ಪಾರಂಗತರಾದವರ ಜಾತಿಯನ್ನು ಪ್ರಶ್ನಿಸುವುದು ತಪ್ಪು ಅಪರಾಧ ಜಾತಿ ವಿಜಾತಿ ಮಾತಾಡ್ತಿರಲ್ಲ ಜಾತಿ ಕಟ್ಟಿಕೊಂಡರೇನು ಫಲ ಇಲ್ಲದೊಡೆ ಮೈಗೆ ನೀರು ಹೊಯ್ಕೊಂಡ್ರೆ ಮನಸ್ಸು ಶುದ್ಧವಾಗಿತ್ತೆ ನಿಮ್ಮಂತ ಜಾತಿ ಕಟ್ಟಿಕೊಂಡವರಿಗೆ ಎಂದೂ ಒಲಿದಿಲ್ಲ ದೇವ ಈ ನೆಲದಲ್ಲಿ ಬೆವರು ಹರಿಸಿದಾತಗೆ ಒಲಿಯುದು ನೋಡಯ್ಯ ದೇವರ ಕಾರ್ಯ ಮಾಡೋ ನನ್ನನ್ನೇ ಪ್ರಶ್ನಿಸುತ್ತೀಯಾರ ಮೊದಲು ನಿನ್ನ ಜಾತಿ ಬಂದಿಗ ತಿಳಿ ಹೇಳ
ಜಾತಿ ರಾಜಕಾರಣ ಮಾತಾಡ್ತಿಲ್ಲ, ನಾನು ಇಂತ ಜಾತಿ ಅವರಂತ ಹುಟ್ಟಿದ್ದು ಅಲ್ಲ. ಇವರು ಬೆವರು ಹರಿಸಿ ಕೆಲಸ ಮಾಡೋ ಜಾತಿಯವರು. ಕಲ್ಲ ದೇವರ ಪೂಜೆಯ ಮಾಡಿ ಕಲಿಯುಗದ ಕತ್ತೆಗಳಾಗಿ ಹುಟ್ಟಿದಿರಿ. ಮಣ್ಣ ದೇವರ ಪೂಜಿಸಿ ಮಾನಹೀನರಾದಿ, ಮರಣ ದೇವರೆಂದು ಪೂಜಿಸಿ ಮಣ್ಣ ಕೂಡಿದಿರಿ. ಆ ದೇವನ ಪೂಜಿಸಿ ಸ್ವರ್ಗಕ್ಕೇರದೆ ಹೋದಿರಿ. ಆ ದೇವನ ಪೂಜಿಸಿ ಸ್ವರ್ಗಕ್ಕೇರದೆ ಹೋದಿರಿ. ಆ